ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅಂದರೆ ಮೊದಲು ಅವರನ್ನು ಮರೆತು ಬಿಡಿ. ಯಾರು ಎಂದರೆ ನಿಮ್ಮನ್ನು ಮರೆತಿದ್ದಾರಲ್ಲ ಅವರಲ್ಲ. ಮನಸ್ಸಿಗೆ ಇಷ್ಟೊಂದು ನೋವು ಕೊಡುತ್ತಾ ಇದ್ದರೂ ಮನಸ್ಸಲ್ಲಿ ಇರುವ ನೋವನ್ನು ಹೇಳದೆ ಯಾರೋ ಅರ್ಥ ಮಾಡಿಕೊಳ್ಳಲಾರರು. ಒಂದು ಮಾತ್ರ ನಿಜ, ನಿನ್ನನ್ನು ನೀನು ನಂಬಿ ನಂಬದೇ ಇದ್ದರೂ ಆ ಭಗವಂತ ನಿಮ್ಮನ್ನು ನಂಬುತ್ತಾನೆ. ಪ್ರಾಮಾಣಿಕವಾಗಿ ಬದುಕುವವರಿಗೆ ಭಗವಂತ ಯಾವಾಗಲೂ ಬೆನ್ನ ಹಿಂದೆಯೇ ಇದ್ದು ಕಾಪಾಡುತ್ತಾನೆ. ಮನಸ್ಸು ಕಣ್ಣಿಗೆ ಹೇಳುತ್ತದೆ, ಜಾಸ್ತಿ ಅಳಬೇಡ, ನನಗೆ ನೋವಾಗುತ್ತದೆ ಅಂತ. ಆದರೆ ಕಣ್ಣು ಮನಸ್ಸಿಗೆ ಹೇಳುತ್ತದೆ, ಯಾರನ್ನು ಇಲ್ಲಿ ಜಾಸ್ತಿ ಹಚ್ಚಿಕೊಳ್ಳಬೇಡ, ನನಗೂ ಅಳುವು ಬರುತ್ತದೆ ಅಂತ. ನೀವು ಯಾರನ್ನಾದರೂ ಮೋಸ ಮಾಡುವುದರಲ್ಲಿ ಯಶಸ್ವಿಯಾದರೆ ಆ ವ್ಯಕ್ತಿ ಮೂರ್ಖ ಎಂದು ಭಾವಿಸಬೇಡಿ. ನಿಮ್ಮ ಯೋಗ್ಯತೆಗಿಂತ ಹೆಚ್ಚು ಆತ ನಿಮ್ಮನ್ನು ನಂಬಿದ್ದಾನೆ ಎಂದು ತಿಳಿದುಕೊಳ್ಳಿ. ಬದುಕಿನಲ್ಲಿ ಏನೇ ಕಡಿಸಲಿ ನೀವು ಯಾವಾಗಲೂ ಸಂತೋಷವಾಗಿಯೇ ಇರುವುದಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ಇಂದು ಸಂಜೆಗೆ ಸೂರ್ಯ ಮಾತ್ರವೇ ಮುಳುಗುವುದಿಲ್ಲ, ಅದರ ಜೊತೆಗೆ ನಮ್ಮ ಆಯಸ್ಸಿನ ಒಂದು ದಿನವೂ ಮುಗಿದು ಹೋಗಿರುತ್ತದೆ. ಜನಗಳಿಗೆ ನಾವು ಬದಲಾಗಿದ್ದು ಮಾತ್ರ ಬಹಳ ಬೇಗ ಗಾಲಿಸುತ್ತದೆ, ಆದರೆ ಅವನ ಯಾವ ಮಾತಿನಿಂದ ನಾವು ಬದಲಾವುದು ಎಂದು ಮಾತ್ರ ತಿಳಿಯುವುದಿಲ್ಲ. ಸತ್ಯದ ದಾರಿ ಯಾವಾಗಲೂ ಕಷ್ಟವಾಗಿಯೇ ಇರುತ್ತದೆ, ಆದರೆ ಆ ದಾರಿ ನಮ್ಮನ್ನು ಎಂದಿಗೂ ಸೋಲನ್ನು ಬಿಡುವುದಿಲ್ಲ. ಬಯಸಿದ್ದು ಸಿಕ್ಕಾಗ ಮಾತ್ರ ಭಗವಂತನನ್ನು ನಂಬುವುದಲ್ಲ, ಅವನು ನಮ್ಮ ಅವಶ್ಯಕತೆಗೆ ತಕ್ಕಂತೆ ದಯಪಾಲಿಸುತ್ತಾನೆ. ಕೆಲವೊಮ್ಮೆ ಬಯಸದೇ ಇದ್ದರೂ ಭಾಗ್ಯವನ್ನು ಕರುಣಿಸುತ್ತಾನೆ. ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ, ನಿಯತ್ತಾಗಿ ಇರುವವರಿಗೆ ನೋವುಗಳೇ ಜಾಸ್ತಿ. ಕೆಲವೊಮ್ಮೆ ತಪ್ಪು ನಿರ್ಧಾರಗಳು ಕೂಡ ಸರಿಯಾದ ಜಾಗಕ್ಕೆ ಕರೆದುಕೊಂಡು ಹೋಗುತ್ತದೆ. ಮಾತನಾಡಕ್ಕೆ ಸಾವಿರಾರು ವಿಷಯಗಳಿದ್ದರೂ ಜನರು ನಿಮ್ಮ ಬಗ್ಗೆಯೇ ಮಾತಾಡುತ್ತಾರೆ ಎಂದು ಚಿಂತೆ ಮಾಡಬೇಡಿ. ಅವರಿಗೆ ನೀವು ಬರೀ ವಿಷಯವಷ್ಟೇ ಅಲ್ಲ, ವಿಶೇಷ ಕೂಡ ಆಗಿದ್ದೀರಾ ಅಂದುಕೊಂಡು ಸುಮ್ಮನೆ ನಕ್ಕು ಬಿಡಿ. ಕಾಣದ ಕೈಗಳಿಂದ ಸಾವಿರಾರು ಕೃತ್ಯಗಳು ನಡೆದರೂ ಚಿಂತಿಸಬೇಡಿ. ನೀನು ಭಗವಂತ ಎಲ್ಲವನ್ನೂ ನೋಡುತ್ತಿದ್ದಾನೆ. ನಿಮ್ಮ ಪ್ರತಿ ಕಣ್ಣೀರ ಅಳುವಿನಿಗೂ ನ್ಯಾಯವನ್ನು ಖಂಡಿತ ನೀಡುತ್ತಾನೆ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ನೂರಾರು ದಾರಿ. ಮತ್ತೊಬ್ಬರ ಭಾವನೆಗಳ ಜೊತೆ ಆಟವಾಡುವವರಿಗೆ ಬಹುಶಃ ತಿಳಿಯುವುದಿಲ್ಲ, ತನ್ನನ್ನು ಆಡಿಸಲು ಮೇಲೆ ಭಗವಂತನಿದ್ದಾನೆ ಎಂದು. ಯಾವಾಗಲೂ ತಾಳ್ಮೆಯಿಂದ ಶ್ರಮಪಟ್ಟು ನಿಮ್ಮ ಕೆಲಸ ಮಾಡಿ. ನೆನಪಿರಲಿ, ಶಾಂತಿಯುತವಾಗಿರುವ ಸಾಗರದಲ್ಲಿ ಸುನಾಮಿಗಳು ಏಳುವುದು. ಕೆಲವೊಮ್ಮೆ ಬೇರೆ ಯಾರು ಮಾಡಿದ ಕಾರ್ಯಗಳು ನಮ್ಮ ಮನಸ್ಸನ್ನು ಅಲ್ಲಾಡಿಸಿಬಿಡುತ್ತದೆ. ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿದೆ, ನೋವಿರುವ ಮನದಲ್ಲಿ ಕಾಣದಷ್ಟು ಕನಸಿದೆ. ಕನಸನ್ನು ಕಾಣುವ ಹಾದಿಯಲ್ಲಿ ಕಂಡರೆ ಕಣ್ಣಿನ ಛಲವಿದೆ, ಛಲವಿರುವ ಜೀವದಲ್ಲಿ ಗುರಿ ಮುಟ್ಟುವ ಬಲವಿದೆ.